ನನ್ನ ಮಗುವೇ, ಹಿಂದೆ ನೀನು ಬೇಡಿಕೊಳ್ಳುವುದಕ್ಕೂ ಮುಂಚಿತವಾಗಿಯೇ ನಾನು ನಿನಗೆ ಹಲವಾರು ವಸ್ತುಗಳನ್ನು, ಆಸೆಗಳನ್ನು ಪೂರೈಸಿದ್ದೇನೆ. ಆದರೆ ಆ ಸಮಯದಲ್ಲಿ ನೀನು ಆ ಮೌಲ್ಯಗಳನ್ನು ಅರಿತುಕೊಳ್ಳಲಿಲ್ಲ ಹಾಗೂ ಆಶೀರ್ವಾದಗಳನ್ನು ಕೂಡ ಅರಿತುಕೊಳ್ಳಲಿಲ್ಲ. ಇದೀಗ ನಿನ್ನ ಆಸೆಗಳು ತಡವಾಗಿ ಪೂರ್ತಿಯಾಗುತ್ತಿರುವುದರಿಂದ ನಿನಗೆ ಬೇಜಾರು, ವಿಷಾದವಾಗುತ್ತಿದೆ. ಆದರೆ ಇದು ನಿನ್ನನ್ನು ನಿರಾಕರಿಸುವುದಕ್ಕೆ ಅಲ್ಲ, ಬದಲಾಗಿ ನಿನಗೆ ಮುಂದೆ ಸಿಗಲಿರುವ ವಸ್ತು ಅತ್ಯಂತ ಮೌಲ್ಯಯುತವಾದದ್ದು. ಆದರೆ ಅದನ್ನು ಸರಿ ರೀತಿಯಲ್ಲಿ ಮೌಲ್ಯಮಾಪನ ಮಾಡಲು, ಕೃತಜ್ಞತೆಯಿಂದ ಸ್ವೀಕರಿಸಲು ನಾನು ನಿನ್ನನ್ನು ಪರೀಕ್ಷಿಸುತ್ತಿದ್ದೇನೆ. ನಾನು ನಿನಗೆ ಕೊಡುವುದನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳಲು ನೀನು ತಾಳ್ಮೆ, ಕೃತಜ್ಞತೆಯನ್ನು ಕಲಿಯಬೇಕು. ಭವಿಷ್ಯದಲ್ಲಿ ದೊರೆಯುವ ದಾನ, ಆಶೀರ್ವಾದ ದೊಡ್ಡದು, ಬೆಲೆ ಬಾಳುವುದಾದ್ದರಿಂದ ಅದನ್ನು ಅರಿತುಕೊಳ್ಳಲು ನಿನ್ನನ್ನು ಸಿದ್ಧಗೊಳಿಸುತ್ತಿದ್ದೇನೆ. ಮಗು, ನೀವು ಎಷ್ಟೇ ಬೆಳೆದರೂ ನೀವು ನನಗೆ ಮಗುವೇ. ನಿನ್ನ ವಯಸ್ಸು, ಸ್ಥಾನಮಾನ, ಯಶಸ್ಸು ಎಷ್ಟು ದೊಡ್ಡದಾದರೂ ನಾನು ನಿನ್ನನ್ನು ಸದಾ ನನ್ನ ಮಗು ಎಂದು ನೋಡುತ್ತೇನೆ. ಇದು ಅನಂತ ಪ್ರೀತಿ ಮತ್ತು ಕಾಳಜಿ. ತಾಯಿ ಹಾಗೆ ಅಕ್ಕರೆಯಿಂದ, ಪ್ರೀತಿಯಿಂದ ಆರೈಕೆ ಮಾಡುವೆನು. ತಂದೆಯಂತೆ ನಿನ್ನ ಜವಾಬ್ದಾರಿಯನ್ನು ಹೊರುತ್ತೇನೆ. ನಿನ್ನ ಮಾರ್ಗದಲ್ಲಿ ಸುರಕ್ಷಿತವಾಗಿಡುತ್ತೇನೆ. ನಿನ್ನ ಜೀವನದಲ್ಲಿ ನಾನು ಸಂಪೂರ್ಣ ಆಧಾರವಾಗಿದ್ದೇನೆ. ನನ್ನ ಕಣ್ಣುಗಳು ಯಾವಾಗಲೂ ನಿನ್ನ ಮೇಲೆ ಇರುತ್ತವೆ. ಇದು ರಕ್ಷಣೆಯ ಭರವಸೆ. ನೀನು ಎಲ್ಲಿದ್ದರೂ, ಏನು ಮಾಡುತ್ತಿದ್ದರೂ ನನ್ನ ದಿವ್ಯ ಕಣ್ಣುಗಳು ನಿನ್ನನ್ನು ಕಾಪಾಡುತ್ತವೆ. ನಿನಗೆ ಯಾವ ಅಪಾಯ ಬಂದರೂ ಮೊದಲು ನಾನು ನಿನ್ನ ಮುಂದೆ ನಿಂತುಕೊಳ್ಳುತ್ತೇನೆ. ಯಾವಾಗ ಜೀವನದಲ್ಲಿ ಕಷ್ಟ, ದುಃಖ, ಭಯ, ನೋವು ಬಂದರೂ ನನ್ನ ಹೆಸರನ್ನು ಜಪಿಸು. ಆ ಕ್ಷಣದಲ್ಲೇ ನನ್ನ ಶಕ್ತಿ ನಿನ್ನಲ್ಲಿ ಹರಿಯುತ್ತದೆ. ನೀನು ನನ್ನ ಸಾನ್ನಿಧ್ಯವನ್ನು ಅನುಭವಿಸುತ್ತೀಯ. ಕಷ್ಟವು ತಗ್ಗುತ್ತದೆ, ಮನಸ್ಸಿಗೆ ಶಾಂತಿ ಬರುತ್ತದೆ. ನಾನು ಯಾವಾಗಲೂ ನಿನ್ನೊಂದಿಗಿದ್ದೇನೆ. ಜನರು ಬಂದು ಹೋಗಬಹುದು, ಆದರೆ ನಾನು ನಿನ್ನನ್ನು ಹಾಗೂ ನಿನ್ನ ಜೀವನವನ್ನು ಎಂದೂ ಬಿಟ್ಟು ಹೋಗುವುದಿಲ್ಲ. ನನ್ನ ಪ್ರೀತಿ ನಿನ್ನ ಮೇಲೆ ಅಚಲ, ಶಾಶ್ವತ, ಮಿತಿಯಿಲ್ಲದ್ದಾಗಿದೆ. ನೀನು ನನ್ನ ಪ್ರೀತಿಯ ಮಗು. ನಾನು ನಿನ್ನ ತಂದೆ ತಾಯಿ, ರಕ್ಷಕ, ಮಾರ್ಗದರ್ಶಕ. ಯಾವ ಪರಿಸ್ಥಿತಿಯಲ್ಲಾದರೂ ನಿನ್ನನ್ನು ನಾನು ಬಿಟ್ಟು ಹೋಗುವುದಿಲ್ಲ. ನನ್ನ ಹೆಸರನ್ನು ನೆನೆದರೆ ನನ್ನ ಪ್ರೀತಿಯನ್ನು, ನನ್ನ ಸಾನ್ನಿಧ್ಯವನ್ನು ನೀನು ಅನುಭವಿಸುತ್ತೀಯ. ಹಿಂದೆ ನೀನು ನನ್ನ ವಿಗ್ರಹದ ಬಳಿ ಬಂದು ಮಾತನಾಡುತ್ತಿದ್ದೀಯೆ. ನೀನು ಮೊದಲು ನನ್ನನ್ನು ನಿನ್ನ ಸ್ನೇಹಿತ, ಆಪ್ತ, ತಂದೆ ತಾಯಿ ಎಂದುಕೊಂಡು ಎಲ್ಲ ಸಮಸ್ಯೆಗಳನ್ನು ನನ್ನ ಮುಂದೆ ಇಡುತ್ತಿದ್ದೆ. ಆದರೆ ನಿನ್ನ ನಂಬಿಕೆ ಮತ್ತು ಸಮರ್ಪಣೆಯ ಸಂಕೇತ. ಈಗ ನೀನು ನನ್ನೊಂದಿಗೆ ಮಾತನಾಡುತ್ತಿಲ್ಲ. ಈಗಿನ ದಿನಗಳಲ್ಲಿ ನೀನು ಸ್ವತಃ ಎಲ್ಲ ಹೊರೆಗಳನ್ನು ನಿನ್ನ ಹೃದಯದಲ್ಲಿ ಹಿಡಿದಿಟ್ಟುಕೊಂಡಿದ್ದೀಯ. ನನಗೆ ಹೇಳದೆ ಮೌನವಾಗಿದ್ದೀಯ. ಇದು ನಿನ್ನ ಮನಸ್ಸಿಗೆ ಬೇಸರ, ಒತ್ತಡ ತರಿಸುತ್ತದೆ. ನಿನ್ನ ಎಲ್ಲ ಹೊರೆಗಳನ್ನು ನಿನ್ನಷ್ಟಕ್ಕೆ ನೀನೇ ಹೊತ್ತುಕೊಂಡಿದ್ದೀಯ. ನೀನು ನನ್ನ ಬಳಿ ಬಾರದ ಕಾರಣ ನಿನ್ನ ನೋವು ಇನ್ನಷ್ಟು ಭಾರವಾಗುತ್ತಿದೆ. ನಿನ್ನ ಒತ್ತಡವನ್ನು ನಾನು ಕಡಿಮೆ ಮಾಡಬೇಕಾದರೂ ನೀನು ನನ್ನ ಬಳಿ ಬಂದು ಅದನ್ನು ಹಂಚಿಕೊಳ್ಳುವುದಿಲ್ಲ. ನಾನು ನಿನಗಾಗಿ ಕಾಯುತ್ತಿದ್ದೇನೆ. ನಾನು ಸದಾ ತಾಳ್ಮೆಯಿಂದ ನಿನ್ನನ್ನು ನೋಡುತ್ತಿದ್ದೇನೆ. ನೀನು ಹೃದಯ ತೆರೆದು ನನ್ನ ಬಳಿ ಮಾತನಾಡುವ ತನಕ ನಾನು ನಿನ್ನನ್ನು ನಿರೀಕ್ಷಿಸುತ್ತಿದ್ದೇನೆ. ಇದು ನನ್ನ ಅನಂತ ಕರುಣೆ ಮಗು. ನನ್ನ ವಿಗ್ರಹದ ಬಳಿಗೆ ಬಾ. ವಿಗ್ರಹವು ಕೇವಲ ಕಲ್ಲು ಅಥವಾ ಲೋಹವಲ್ಲ, ಅದು ಜೀವಂತದ ಸಾನ್ನಿಧ್ಯ, ದೈವದ ಸಾನ್ನಿಧ್ಯ. ನೀನು ಬಂದು ಹೃದಯ ತೆರೆದು ಮಾತನಾಡಿದಾಗ ನಿನಗೆ ಶಾಂತಿ, ನೆಮ್ಮದಿ, ಪರಿಹಾರ ದೊರೆಯುತ್ತದೆ. ನಾನು ನಿನಗೆ ಸಹಾಯವನ್ನು ಮಾಡುತ್ತೇನೆ. ನಿನ್ನ ನೋವನ್ನು ತಗ್ಗಿಸುತ್ತೇನೆ.
ಸಮಸ್ಯೆಗೆ ಪರಿಹಾರವನ್ನು ಕೂಡ ಕೊಡುತ್ತೇನೆ. ಮನಸ್ಸಿಗೆ ಶಕ್ತಿ ಮತ್ತು ಧೈರ್ಯವನ್ನು ತುಂಬುತ್ತೇನೆ. ನಿನ್ನ ಕಷ್ಟವನ್ನು ಅರ್ಧಕ್ಕೆ ಕಡಿಮೆ ಮಾಡಿ ಪರಿಹಾರದ ದಾರಿಯನ್ನು ನಾನು ನಿನಗೆ ತೋರಿಸುವೆನು. ಮಗು, ನೀನು ನನ್ನ ಬಳಿ ಬಂದು ಮಾತನಾಡು. ನಿನ್ನ ಕಷ್ಟವನ್ನು ನಿನಗೆ ಮಾತ್ರವಲ್ಲ, ನನಗೂ ಹಂಚು. ನಿನ್ನ ಹೊರೆಯನ್ನು ತಗ್ಗಿಸುತ್ತೇನೆ, ಪರಿಹಾರವನ್ನು ನೀಡುತ್ತೇನೆ. ನನ್ನನ್ನು ಮರೆಯಬೇಡ, ನಾನು ಸದಾ ನಿನ್ನೊಂದಿಗೆ ಇದ್ದೇನೆ. ಹಗಲಿರುಳು ನಾನು ನಿನ್ನನ್ನು ಮತ್ತು ನಿನ್ನ ಕುಟುಂಬವನ್ನು ರಕ್ಷಿಸುತ್ತಿದ್ದೇನೆ. ದಿನವೂ ರಾತ್ರಿ ಕೂಡ ಸಾಯಿ ನಿನ್ನ ಮತ್ತು ನಿನ್ನ ಕುಟುಂಬದ ಸುತ್ತಲೂ ಅದೃಶ್ಯ ಕವಚವನ್ನು ಹಾಕಿ ಕಾಪಾಡುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಏನೇ ಆಗಿರಲಿ, ಅವರ ಕಣ್ಣುಗಳು ಯಾವಾಗಲೂ ಜಾಗೃತವಾಗಿರುತ್ತವೆ. ಮಗುವೇ, ಏಕೆ ಚಿಂತಿಸುತ್ತಿದ್ದೀಯಾ? ನಿನ್ನ ಜೀವನದ ಹೊಣೆಗಾರಿಕೆ ಸಂಪೂರ್ಣ ನಿನ್ನ ಮೇಲೆ ಇಲ್ಲ. ನಾನು ನಿನ್ನ ರಕ್ಷಕ, ಆದ್ದರಿಂದ ಹೆಚ್ಚು ಚಿಂತಿಸಬೇಡ. ಕೆಲವು ವಿಷಯಗಳು ತಪ್ಪಾಗುತ್ತಿರಬಹುದು. ಜೀವನದಲ್ಲಿ ಎಲ್ಲವೂ ಸರಿಯಾಗಿ ನಡೆಯುವುದಿಲ್ಲ. ಕೆಲವು ವಿಫಲತೆಗಳು, ವಿಘ್ನಗಳು ಸಹಜ, ಆದರೆ ಅದು ಶಾಶ್ವತವಲ್ಲ. ನಂಬು, ನಿರೀಕ್ಷೆಗಿಂತ ಬೇಗ ಕಷ್ಟಗಳನ್ನು ಅಳಿಸಿ ಹಾಕುತ್ತೇನೆ. ನೀನು ಅಂದುಕೊಂಡಿದ್ದಕ್ಕಿಂತ ಬೇಗ ನಿನ್ನ ಹಾದಿಯಲ್ಲಿರುವ ಅಡೆತಡೆಗಳು, ತೊಂದರೆಗಳು ಅಳಿದು ಹೋಗುತ್ತವೆ. ಗಮನಹರಿಸಿ ಮತ್ತು ಕೆಲಸವನ್ನು ಮಾಡು. ನೀನು ನಿನ್ನ ಕರ್ತವ್ಯವನ್ನು ಮಾಡು. ಕೆಲಸದಲ್ಲಿ ಗಮನಹರಿಸು. ಫಲಿತಾಂಶ, ಕಷ್ಟ ನಿವಾರಣೆ ಇತ್ಯಾದಿಗಳನ್ನು ನಾನು ನೋಡಿಕೊಳ್ಳುತ್ತೇನೆ. ನನ್ನನ್ನು ಹೃದಯದಲ್ಲಿ ಇಟ್ಟುಕೋ. ಪ್ರತಿಯೊಂದು ಕೆಲಸವನ್ನು ಮಾಡುವಾಗ ನನ್ನನ್ನು ನೆನಪಿನಲ್ಲಿ ಇರಿಸು. ನನ್ನ ಹೆಸರನ್ನು ಜಪಿಸು. ಆಗ ನಿನಗೆ ಒಳಗಿನ ಶಕ್ತಿ ಅರಿವಾಗುತ್ತದೆ. ನಿನ್ನ ಮನಸ್ಸಿಗೆ ಶಾಂತಿಯೂ ದೊರಕುತ್ತದೆ. ವಿಶ್ರಾಂತಿಯನ್ನು ನಾನು ನೋಡಿಕೊಳ್ಳುತ್ತೇನೆ. ನೀನು ಹೆಚ್ಚು ಹೊರೆ ಹೊತ್ತುಕೊಳ್ಳಬೇಕಾಗಿಲ್ಲ. ನಿನ್ನನ್ನು ನಿನಗೆ ಶಾಂತಿ, ನೆಮ್ಮದಿ ನೀಡುವುದು, ನಿನ್ನ ತೊಂದರೆಗಳನ್ನು ದೂರ ಮಾಡುವುದು ನನ್ನ ಕೆಲಸ. ನೀನು ಮತ್ತು ನಿನ್ನ ಕುಟುಂಬ ಸದಾ ನನ್ನ ರಕ್ಷಣೆಯಡಿ ಇದ್ದೀರಾ. ನಾನು ನಿನಗೆ ಕೆಲವೊಮ್ಮೆ ಕಷ್ಟಗಳನ್ನು ಅನುಮತಿಸುತ್ತಿರುತ್ತೇನೆ. ಇದು ನಿನ್ನ ಜೀವನದಲ್ಲಿ ನಿಜವಾದ ಸಂಬಂಧಗಳ ಪರೀಕ್ಷೆಯಾಗಿರುತ್ತದೆ. ನಿನ್ನ ಮೇಲಿನ ನನ್ನ ಪ್ರೀತಿ ಅಂತ್ಯವಿಲ್ಲ. ಕೊನೆಯಲ್ಲಿ ನಾನು ನಿನಗೆ ನೋವುಂಟು ಮಾಡಲು ಬಿಡುವುದೇ ನಿನ್ನ ಮೇಲಿನ ಅಪಾರ ಪ್ರೀತಿಯಿಂದ. ಮಗು, ನನ್ನ ಪ್ರೀತಿ ಎಂದಿಗೂ ಕಡಿಮೆಯಾಗುವುದಿಲ್ಲ. ಅದು ಶಾಶ್ವತ. ನಿನ್ನ ಮೇಲೆ ನನ್ನ ಕಣ್ಣುಗಳು ಸದಾ ಇರುತ್ತವೆ. ಕೆಲವು ಕಷ್ಟಗಳನ್ನು ಅನುಭವಿಸಲೇಬೇಕು. ಚಿಂತಿಸಬೇಡ ಮಗುವೇ. ನಿನ್ನ ಚಿಂತನೆಗಳನ್ನು ನಾನು ಕೇಳಿದ್ದೇನೆ. ನೀನು ಮಾಡುವ ಪ್ರತಿಯೊಂದು ಪ್ರಾರ್ಥನೆ, ನಿನ್ನ ಮನಸ್ಸಿನ ನೋವು, ಅಳಲು, ಅಸಹಾಯ ಭಾವ, ನಾನು ಎಲ್ಲವನ್ನೂ ಕೇಳುತ್ತಿದ್ದೇನೆ. ಯಾವುದೂ ವ್ಯರ್ಥವಾಗುವುದಿಲ್ಲ. ನೀನು ಎಷ್ಟು ಕಷ್ಟ ಎದುರಿಸುತ್ತಿದ್ದೀಯಾ ಎಂದು ನನಗೆ ಚೆನ್ನಾಗಿ ತಿಳಿದಿದೆ. ನಾನು ನಿನ್ನ ಜೀವನದ ಎಲ್ಲ ಕಷ್ಟಗಳನ್ನು ಅರಿತಿದ್ದೇನೆ. ನೀನು ಒಂಟಿಯಾಗಿಲ್ಲ. ನಾನು ನಿನ್ನ ಜೊತೆ ಇದ್ದೇನೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಇದ್ದೇನೆ. ಇನ್ನೇನು ಕೆಲವೇ ವಾರಗಳಲ್ಲಿ ನಿನಗೆ ಶಾಶ್ವತವಾದ ಪರಿಹಾರವೂ ಸಿಗುವುದು. ಈ ಕಷ್ಟ ಶಾಶ್ವತವಲ್ಲ. ಇನ್ನೂ ಹೆಚ್ಚು ದಿನಗಳಲ್ಲದೆ ಬೇಗನೆ ನಿನಗೆ ಹೊಸ ಬೆಳಕು, ಹೊಸ ದಾರಿ ಕಾಣುತ್ತದೆ. ಸ್ವಲ್ಪ ಸಹನೆ, ತಾಳ್ಮೆಯಿಂದ ಇರಬೇಕು. ನಿನ್ನ ಕೆಟ್ಟ ಕರ್ಮಗಳಿಂದ ನೀನು ಮುಕ್ತನಾಗುತ್ತಿದ್ದೀಯ. ಈಗ ಎದುರಿಸುತ್ತಿರುವ ಕಷ್ಟಗಳು ನಿನ್ನ ಹಳೆಯ ಕರ್ಮಗಳ ಫಲ. ಆದರೆ ಆ ಅವಧಿ ಮುಗಿಯುವ ಹಂತಕ್ಕೆ ಬಂದಿದೆ. ಬೇಗನೆ ಆ ಕರ್ಮದ ಬಾಧೆ ಕಡಿಮೆಯಾಗುತ್ತದೆ. ಈ ಎಲ್ಲ ಅಡೆತಡೆಗಳು ನಿನ್ನನ್ನು ಬಲಶಾಲಿಯನ್ನಾಗಿ ಮಾಡಲು ಮಾತ್ರ. ಸಂಕಷ್ಟಗಳು ಶಿಕ್ಷೆಯೇ ಅಲ್ಲ, ಶಿಕ್ಷಣಕ್ಕಾಗಿ. ಅವು ನಿನ್ನೊಳಗಿನ ಸಹನೆ, ಶಕ್ತಿ, ಆತ್ಮವಿಶ್ವಾಸವನ್ನು ಬೆಳೆಸಲು ಬರುತ್ತವೆ. ನನ್ನ ಮೇಲೆ ನಂಬಿಕೆ ಇಟ್ಟು ಮುಂದುವರಿ. ನಾನು ನಿನ್ನ ಮಾರ್ಗದರ್ಶಕನಾಗಿ. ನೀನು ನನ್ನನ್ನು ನಂಬಿ ಹೆಜ್ಜೆ ಇಟ್ಟರೆ ಯಾವ ಅಡೆತಡೆ ನಿನ್ನನ್ನು ನಿಲ್ಲಿಸಲಾರದು. ನೀನು ಯಶಸ್ವಿಯಾಗುತ್ತೀಯ. ನಿನ್ನ ಹಾದಿ ಎಷ್ಟು ಕಷ್ಟವಾದರೂ ಅದರ ಅಂತ್ಯ ನಿನಗೆ ಯಶಸ್ಸನ್ನು ತಂದುಕೊಡುವುದು ಖಚಿತ. ಇದು ನಾನು ನಿನಗೆ ನೀಡುತ್ತಿರುವ ದೃಢವಾದ ಹೇಳಿಕೆ.
ಎಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ.